ಬಳಿರಿಯಲ್ಲ ಈ ಸಾರಥಿ, ಇವಳ ಗೊಳ್ಳಾಟವನ್ನು ನೋಡು. ನೋಡಿನ ದೇವ. ಸಚಿ, ಇಕೋ ಎನ್ನ ಸರಿಯನ್ನು ಬಿಡು ಎಂದು ಬೇಡಿಕೊಂಡರೂ ನಿನಗೆ ಕರುಣೆ ಬಾರದೆ ಹೋಯಿತೆ. ನಾನು ಎಷ್ಟು ಬೇಡಿಕೊಂಡರೂ ನಿನ್ನ ಬಿಟ್ಟು ಹೋಗುವುದಿಲ್ಲ. ಅಯ್ಯೋ ತಾಯಿಗಳಿರ, ನೀವಾದರೂ ಈ ದುರ್ಮಾರ್ಗನಿಗೆ ನೀತಿಯನ್ನು ಹೇಳಿರಿ, ಎನ್ನ ಸರಿಯನ್ನು ಬಿಡಿಸಿರಮ್ಮ ಮಾತೆಯರಿ. ಬಳ್ಳು ಬಳಿದೆಯಲ್ಲ ಈ ಸಾರಥಿ ಭೂಪತಿ, ಈ ಕ್ಷಣದೋಳು ಈ ಬಂಡ ದೇವೇಂದ್ರನ ಹೆಂಡತಿಯನ್ನು ಬಾಯಿ ಬಾಯಿ ಬಡದು ಕರ ಹಿಡಿದು ಎಳೆಯುವಂತವನಾಗು. ಇಲೇ ಸಚಿ, ಮೂಢನಂದು ಬೈಯುವುದಕ್ಕೆ ನಿನ್ನ ಬಾಯಿಗೆ ಹೇಗೆ ಬಂತು? ಹಾಗೆ ನನಗೆ ಬಂದಿರುವುದು. ಈ ಕ್ಷಣದಲ್ಲಿ ನಿನ್ನ ಮೆಳೆದು ನಿನ್ನ ಗಂಡನ ಬೈಲಿಗೆ ಹಿಡಿದು ನಿನ್ನ ಪತಿ ಎದುರಿಗೆ ನಿನ್ನ ಮಾನವನ್ನು ಕರೀತೀನಿ. ನೋಡು ನೋಡಿ ನೋಡ ಮನುಷ್ಯಳೆ. ನಿನ್ನ ದುರ್ಮಾರ್ಗದ ರೀತಿಯನ್ನು ಬಿಡು. ಬಾಪ್ರೇ, ನಿನ್ನ ಗಂಡ ಮಾಡಿದ ಅಪರಾಧ ಬಿಡುವುದಿಲ್ಲ. ನೀನು ಬಲಾಢ್ಯನಲ್ಲವೇನು? ನಾನು ಬಲಾಢ್ಯನೇ. ಹಾಗಾದರೆ ನನ್ನ ಪತಿ ಇದ್ದಲ್ಲಿಗೆ ತೋರಿಸು ನಿನ್ನ ಪೌರುಷವನ್ನು. ನನ್ನ ದೆಬ್ಬಿಗೆ ನಿನ್ನ ಗಂಡನು ಎತ್ತಲ್ಲ ಓಡಿ ಹೋಗಿರುವನು. ನೀನು ಸಹ ಅವನಿಂದ ಓಡಿ ಹೋಗು. ನೀನು ಆ
ಆದ ಕಾರಣ ನಿನ್ನನ್ನು ಎಳೆದುಕೊಂಡು ಹೋದರೆ ಆಗ ಎನ್ನ ಕೈಗೆ ಅವನು ಸಿಗುವನು. ಎಲ್ಲ ಮೂಡನೆ ಎಲೇ ಮೂಡನೆ, ಸುಮ್ಮನೆ ಎನ್ನ ಸರಿಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಎಲೇ ತೊರಣಿ ಮಣಿ, ಎಲೇ ಸಚಿ, ನಿನ್ನ ಗಂಡನು ಮೂಡನಂತೆ ನಾನು ಮೂಡನೆ, ನೀನು ಮೂಡನು. ಎಲೇ ಮೂಡವನತೆ, ಬಾಯಿಗೆ ಬಂದಂತೆ ಬಗಳು ಬೇಡ, ಬೊಗಳಿದರೆ ಮಾಡುವುದೇನು? ಎಲೈ ಸಾರಥಿ, ಅತಿ ಜಾಗೃತಿಯಿಂದ ರಥವನ್ನು ತಯಾರು ಮಾಡು. ಎಲೇ ವನಿತಾಮಣಿ, ನಿನ್ನ ನಾನು ಇದು ಏಕಾಂತ ಮಂದಿರದಲ್ಲಿ ಸರಿಯಮ್ಮಿಟ್ಟು ನಿನ್ನ ಗಂಡನಾದ ಎಲ್ಲ ಮನಸದ ಕಾಲಿಗೆ ಕಟ್ಟಿ ನಿನ್ನ ಪತಿಯೆದುರಿಗೆ ನಿನ್ನ ಮಾನ ಕಾಯಲಿದ್ದ ನೋಡು ನೋಡಿ ಎಲ್ಲ ಈ ಸಾರಥಿ ಭೂಪತಿ. ಶ್ರೀವರ ನೀಲಕಂಠೇಶ್ವರನೇ ಎನ್ನ ಮಾನ ಅಭಿಮಾನವನ್ನು ಕಾಯ್ದರೆ ಹೊಳಿತವಾಯಿತು. ಇಲ್ಲವಾದರೆ ಈಶನ ಪಾದಕ್ಕೆ ಎನ್ನ ಪ್ರಾಣವನ್ನು ತೃಪ್ತಿಪಡಿಸುವನು ಶಂಕರ ಜಗದೀಶ್ವರ. ಸಚಿ, ಬಂಡ ದೇವೇಂದ್ರನ ಹೆಂಡತಿಯಾದ ಸಚಿ ಸುಬ್ರಾಂಶಮುಖಿ, ದುರ್ಮಾರ್ಗ ಮುಂಡೆ ಗಂಡನಂದು ಈ ಸಬದವರ ಮುಂದೆ ಕಣ್ಣೀರು ಸುರಿಸುತ್ತಲೇ ಹೇಳುವಿಯಲ್ಲ. ಸಚಿ, ನಿನ್ನಮ್ಮ ಈ ಕ್ಷಣದಲ್ಲಿ ನಿನ್ನಮ್ಮೆಳೆದು ನಿನ್ನಮ್ಮ ಕರಕ್ಕರನ ತಿಂಬಲೇ ಇಲ್ಲವ ಬಡಲ ನಂಬಲಿ ನುಂಗಿ ಬಿಡಲ. ಭಂಡ ಮುಂಡೆ, ಎಲ್ಲೋ ಮುಂಡೆ ಗಂಡನೆ, ನೀನು ಯಾವ ದೊಡ್ಡ ಹೆಂಗಸು, ನೀನ್ಯಾವ ದೊಡ್ಡ ಗಂಡ? ಗಂಡಸ್ಥಾನವನ್ನು ತೋರಿಸುವುದಕ್ಕಾಗಿ ನಿನ್ನ ಎತ್ತಿಕೊಂಡು ಹೋಗುವನು. ಎಲ್ಲೋ ಮುಂಡೆ ಗಂಡನೆ, ಬೆತ್ತಲೆ, ನನಗೆ ಮಾಡಿದ ಹಾಗೆ ನಿನ್ನ ಹೆಂಡತಿಗೆ ಸಹ ಮಾಡಿಸುವೆನು. ಇದನ್ನು ತಿಳಿದು ಹೆಚ್ಚಿಗೆ ಮಾತನಾಡಿದ ಸುಮ್ಮನೆ ನನ್ನ ಮಾತನ್ನು ಕೇಳಿ ಮುಂದಕ್ಕೆ ತೆರಳು. ಸಚಿ, ಹಿಂದಕ್ಕೆ ರಾವಣಾಸೂರನಲ್ಲೇ ಗಿದ್ದಿ, ಗಜಾಸೂರನಲ್ಲೇ ಸೌಖ್ಯಪಟ್ಟಿ, ಜಲಂಧರನಿಗೆ ಮೈಗೊಟ್ಟಿ. ಇಲ್ಲೇ ಹೆಣ್ಣೆ, ಇದು ಅಲ್ಲದೆ ಮೈಸಾಸೂರ, ಬಿಡಾಲ, ದುಂದುಮಾರ, ಮುರಾಸೂರ, ಬಾಣಾಸೂರ ಇಂಥ ಮಹಾನ್ ಬಾಕ್ಷೇಚರಿಗೆಲ್ಲ ಭೋಗಮಂ ಕೊಟ್ಟು ಬಂದೆ. ಸಚಿ, ಅದರಂತೆ ಎನ್ನಲ್ಲೇ ಇರುವ ಎಂದು ಒಳ್ಳೆ ಮಾತಿನಿಂದ ಕರೆದರೆ ಬಾಯಿಗೆ ಬಂದಂತೆ ಬೊಗಳುವಿಯ. ನಿನ್ನ ಬಿಂಗಾಕ್ಷೆ ಪಂಕಜಾಕ್ಷೆ, ಬೊಗಳಿದ ಮೇಲೆ ಬೊಗಳಿರುವೆನು. ವರ್ಷ ಕಂಠಿರುವ ಚೆನ್ನಾಗಿ ಹೇಳು. ವಜ್ರದಷ್ಟ ಕಂಠಿರುವ ಅಲ್ಲೋ ಮುರಿಸುವೆನು, ಕುಲ್ಲದ ನವ ನಿನ್ನ ಅಲ್ಲೋ
ಒಬ್ಬಳ ರಂಡೆ ಶಾಪ ಕೊಟ್ಟರೆ ನನಗೆ ಎಂದಿಗೂ ತಟ್ಟುವುದಿಲ್ಲ. ನಿನ್ನಂತೆ ಪರಸತಿಯರನ್ನು ಕಾಡಿದ ಮದ ಮೂರ್ಖರೆಲ್ಲ ಮಣ್ಣಾಗಿ ಹೋಗಿ ನಿನ್ನ ಗಂಡ ಮಾಡಿದ ಅಪರಾಧಕ್ಕಾಗಿ ನಾನು ಕಾಡಿಬೇಡಿ ಹೇಳಲು ಕಂಡು ಹೋಗುವುದು. ಎಲ್ಲ ಬುದ್ಧಿ ಶೂನ್ಯನೇ ಮುದಗೋವಿ, ಸುಮ್ಮನೆ ಎನ್ನ ಸರಿಯನ್ನು ಬಿಡೆಯೆಂದು ಇದುವರೆಗೆ ನಿನಗೆ ಬೇಡಿಕೊಂಡದ್ದು ಹೇಗಾಯಿತು ಗೊತ್ತೇ? ಹೇಗಾಯಿತು? ಕೋಣ ಕೆರದಗೆ ಹೇಳದಂತಾಯ್ತು. ಎಲ್ಲೋ ಮದೀನನೇ ಎಲೆ ಮದೀನ ಎತ್ತು ಹೆರಗೆಳದಂತಾಯ್ತು. ಏನು ಮಾತನಾಡಿ ಪ್ರಶ್ನೆ ಮುಂಡೆ ಇದ್ದದ್ದು ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದಂತಾಯ್ತೆ. ಎಲೆ ವನಿತಾಮಣೆ, ಇಲ್ಲ ಕಂಠ ನಂಬುವನು ಎಲ್ಲೆರವನು ಎನ್ನ ಮುಂದೆ ಪೇಳು. ನಾನು ಕರೆದರೆ ಬರುವನು ಸ್ವಲ್ಪ ತಾಳು. ಎಲೆ ಸಚಿ, ಅಯ್ಯೋ ಕೈಲಾಸ ವಾಸನಾದ ವೀಶನಂ ತಂದು ಸೆರೆ ಹಿಡಿಯಬೇಕು ಎಂದು ಈ ರಚಿತಾದ್ರಿಯನ್ನು 3 ಸಾರಿ ಸುತ್ತಿಟ್ಟೆನು, ಸಿಗಲಿಲ್ಲವೇ? ಹರಿಯಂ ತಂದು ಸೆರೆ ಹಿಡಿಯಬೇಕೆಂದ ಕೇರ ಸಮುದ್ರವನ್ನು ಬಾಪ್ರೆ ವರ್ತ ನೀರು ಉಗ್ಗಿದಂತೆ ಉಗ್ಗಿದನು. ನಮ್ಮ ಕಾರಗ್ರದೊಳಿಡುವೆ ಭೂಮಿ ಎಂಬಗದು ಶೇಷನಾಭನೆ ಮಂಟಪದಲ್ಲಿದ್ದ ಮಾಣಿಕ್ಯ ಕಿತ್ತಿ ಸಾಹಸ ನಕ್ಷತ್ರ ಮಾಲಿಯಂ ಮಾಡಿದರಸುವೆ. ಇಂಥ ವಿಕ್ರಮಾನ್ವಿತನಂ ಕಂಡು ಅಂಜದೆ ಅಳಕದೆ ಸ್ವಚ್ಛೆಯಿಂದ ವಿಚ್ಛಾನುಸಾರವಾಗಿ ಬೇಯುವುದೇ ತಕ್ಕೆ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಮ್ಮ ರತ್ನಾವತಿ ಪುಟಭೇದನಕ್ಕೆ ಮಾರ್ಕೊಂಡ್ಬಿಡಿ. ಇಂದ್ರನ ಮಾಡದೆಯೇ ನನ್ನನ್ನು ಗೋಳಾಡಿಸಿದ್ದಕ್ಕಾಗಿ ನಿನಗೆ ಕಡುವಾದ ಶಾಪವನ್ನು ಕೊಡುವೆನು. ನಿನ್ನಂತವಳು ಶಾಪ ಕೊಟ್ಟರು ನನಗೆ ಎಂದಿಗೂ ತಟ್ಟುವುದಿಲ್ಲ. ಇದು ದಿಟವೆಂದು ತಿಳಿ. ಇಲ್ಲೇ ಆ ಪರಮಾತ್ಮನ ವರವು ಪಡೆದು ಬಂದಿರವನು. ಎಲ್ಲೋ ಹದಮನೆ, ಇಲ್ಲೇ ಹದಮಳ ನಿನ್ನ ಹೆಂಡತಿ ಕೊಳ್ಳ ಒಳಗಿನ ತಾಳೆಯೋ ತಣ್ಣೀರಕ್ಕೆ ಬೀಳಲಿ. ಬಂಡ ದೇವೇಂದ್ರ, ನಿನ್ನ ಗಂಡನಾದ ಬಂಡ ದೇವೇಂದ್ರನು ಸತ್ತು ಹೋಗಲಿ, ನಿನ್ನ ತಾಳಿ ನೀರಿನಲ್ಲಿ ಬೀಳಲಿ. ನೀನು ಮಾಡಿದಾಗೆ ನನ್ನ ಪತಿ ಬಂದು ಕಂಡ ಹೆಂಡರನ್ನು ಆ ರೀತಿ ಮಾಡಿಲ್ಲವಲ್ಲ. ನಿನ್ನ ಗಂಡ ಮಾಡಿದ ಸಕಲ ಸಂಪತ್ತನ್ನು ಅಪವರ್ಸಿಕೊಂಡು ಹೋಗಿರವನಲ್ಲ, ಅದಕ್ಕಿನ್ನ ಮಾಡುವುದು ಬೇಕೇ ಸುಂದರಿ? ನಿನ್ನ ವಂಶವು ಹೇಳಲಿಕ್ಕೆ ಹೆಸರಿಲ್ಲದಂತೆ ಹೋಗಲಿ. ಆ ಬಂಡನಾದ ಬಂಡ ದೇವೇಂದ್ರನ ವಂಶವು ನಾಶವಾಗಿ ಹೋಗಲಿ. ನಿನ್ನ ನೊಡಮನೆಯ ಕಂಬವು ನಿಂತು ಉರಿಯಲಿ. ನಿನ್ನ ಬಂಡನಾದ ದೇವೇಂದ್ರನು ಕಂಬವು ಮುರಿದು ಹೋಗಲಿ. ಎಲ್ಲೋ ದೈತ್ಯನೇ, ಇಲ್ಲ ಭ್ರಷ್ಟಳ, ನಿನ್ನ ಮನೆತನದ ಸಿರಿಯು ಸಣ್ಣದಾಗಿ ಹೋಗಲಿ. ನಿನ್ನಂತವಳ ಶಾಪ ಕೊಟ್ಟರೆ ಎಂದಿಗೂ ಸಣ್ಣ ಆಗುವುದಿಲ್ಲ. ಕಂಡ ಏನು ದುರ್ಮಾರ್ಗ, ಕೇಳು ಎನ್ನ ವಚನ ಬೇಗ. ಎಲೇ ರಾಣಿ ಕಾಳಗದ ನಿಪಬೇಣಿ, ನಿನ್ನ ದುಃಖಮಂ ಕೇಳುವರುದಾರು. ಇಲೇ ಸಚಿ, ಶಂಭೋ ಶಂಭೋ ಎಂದು ಒದರುತ್ತೆಯಲ್ಲ, ಅಯ್ಯೋ ತತ್ ಶಂಭ ನಿನಗೆ ಬೆಂಬಲವಾಗಿ ಬರುವನೇ ಎಲ್ಲರವನು ತೋರೇ ನಾರಿಮಣಿ. ಇನ್ನ ಮೇಲೆ ತಾರ್ಕನೇ ಸತಿ ಶಂಭೋ ಎಂದಿದ್ರಿ, ಎನಗಿಂತ ಸತಿ ಶಂಭ ದಾರಿರುವರೇ ಸತಿಮಣಿ.
ನನ್ನನ್ನು ಬಿಡಲಿಲ್ಲ. ನೀನೇ ಎನ್ನ ಸಂರಕ್ಷಣೆ ಮಾಡಬೇಕೈ ಜಗದೋದ್ಧಾರ. ಬಳುಬಳಿಯಲ್ಲ ಈ ಸಾರಥಿ ಭೂಪತಿ. ಈ ಸಚಿ ಎಂಬುವಳು ಏನೋ ಒಟಗುಡುತ್ತಿರುವಳು. ಹೌದು ದೇವ. ಎನ್ನ ಕರ ಸಂಪುಟದಲ್ಲಿದ್ದ ಕಥೆಯನ್ನ ಪುಟನಗದ ತೋರಿ ಸಿಂಹಪಪ್ಪಿಯನ್ನಿಟ್ಟರೆ ಬ್ರಹ್ಮಾಂಡ ಕಟಕವು ಬಿರುದು ಎನ್ನ ಭಾರಕ್ಕೆ ಜಗತ್ತು ತತ್ತರಿಸುವುದು. ಮೂಢನಂದ ಬೆಳೆಯುವುದುಂಟೇನೆ ನಾರಿ ವೈಯಾರಿ ಇಡೀ ನಮ್ಮ ರತ್ನವತಿ ಪುಟ ನಿನಗೆ ಯಮನಾಲಯಕ್ಕೆ ದಾರಿ. ಏನು ಮಾತನಾಡಿದ ಪ್ರಶ್ನೆ ಸುದ್ದಿಯನ್ನು ಹೇಳಿರುವೆನು. ಪಟ್ಟ ಪ್ರಧಾನಿಯಾದ ವಜ್ರದಷ್ಟ ರಾಜೇಂದ್ರ ಬರವಂತನಾಗು. ಪ್ರಧಾನಿಯಾದ ಗಂಟೀರವ ಎಲೈ ವಜ್ರದಷ್ಟ ಇಂದ್ರ ನಮ್ಮೆಲ್ಲಿದ್ದರ ಬಿಡದ ಅವನ ಎಡಮಡಿ ಎಂಬಂದಿಸಿ ರಂಭಾದಿ ನಾಯಕರಿಗೆ ಬೆಂಬಿಡದ ಗಟ್ಟಿ ಕುಂಭನಿಯೋಳು ಇರ್ಪ ಜಂಬಾರಿಗೆ ಪೋತ್ರನಾದನ ತಟ್ಟನೆ ನಮ್ಮ ಪಟ್ಟಣಕ್ಕೆ ಒಯ್ಯಲು ಉದ್ದಿತ್ತರಾಗರಿ ಜಯಬೇರಿಯನ್ನು ಬಡಿಯಿರಿ. ಹೋದವರಿಗೆ ರಾಕ್ಷಸ ಕುಲಸಿರಿಗೆ ಇಂದ್ರ ನಮ್ಮನ ಭಾಸದೆಲ್ಲ ಬಂದಿದೆ. ನಮ್ಮ ನಾಯಕನ ಬಲದ ಕಟ್ಟಿ ಕಾಮಧೇನು ಕಲ್ಪಲಕ್ಷ ಐರಾವತ ಮೊದಲಾದ ಐಶ್ವರ್ಯ ಲಕ್ಷಾಪತಿ ಪುರಕ್ಷ ಬಂದಿದೆ. ಜಾಗ್ರದಿಂದ ಸರಿ ಸಹಿತನದವನ್ನೇಲೋದಿಲ್ಲ ಮತ್ಕುಲ ನಂಬಿಲ್ಲ. ಸುಂದರ ಕೃಷ್ಣನೆಂಬುವ ಬೆಷ್ಟನ್ನು ಎಷ್ಟು ಹುಡುಕಿದರೆ ಸಿಗದೋಡಿದ ಅವನು ಕಳ್ಳ ಸುಳ್ಳ ಬಂಡ ಗೊಲ್ಲರ ಕೈ ಮುದ್ದೆ ಎಂಜಲನ್ನು ತಿಂದ ಕುಲಹೀನನು ಎನ್ನೆದುರಿಗೆ ಸುತಿಸಿ ಸಿಟ್ಟಾಟಕ್ಕೆ ತರಿಸುತ್ತಿ ಅವರು ಬಂದು ನಿನ್ನ ಬಿಡಿಸುವನೇ ಎಂದಿಗೂ ಸಾಧ್ಯವಿಲ್ಲ. ಅವನ ಗುಂಡಿಯಂ ಸೀಳಿ ಕಂಡ ಮಂಬಗದು ಅವನ ಉದ್ದಂಡಗದ ದಂಡದಿಂದ ಮಂಡೆಯನ್ನು ಚಪ್ಪಳಿಸಿ ಗುಪ್ಪದಿಂದ ಅಪ್ಪಳಿಸದಿದ್ದರೆ ರತ್ನವತಿ ಪುಟ ಬೇಡಕ್ಕೆ ಚಕ್ರವರ್ತಿ ಎಂದು ಸಾರ್ಥಕವೇನು? ಇಲ್ಲೇ ಇಂದ್ರ ಎಲ್ಲಿ ಬಚ್ಚಿಟ್ಟುಕೊಂಡಿದ್ದೆ ದೇವೇಂದ್ರ ಬಳ್ಳಾರಿ ರಾಘವೇಂದ್ರ ಅವರು ಹರಸೂರನ ಪದಕ್ಕೆ ಒಂದು ಬೆಂಗಳೂರು ಆರವನ್ನು ಆಯ್ಕೆ ಮಾಡಿರುತ್ತಾರೆ. ರಮೇಶ್ ಅವರು ಸಂಘದ ಪರವಾಗಿ 1000 ರೂಪಾಯಿನ ಆಯ್ಕೆ ಮಾಡಿರುತ್ತಾರೆ. ಬಳಿ ಬಳಿ ತಾಲೂಕಾಸುರ ಭೂಪತಿ ನಿಲ್ಲ ಹಗ್ಗನಂತ ಮೂಲ ಲೋಕಕ್ಕೆ ಒಡೆಯನಾಗು ಗಂಡಗಲಿ ನಮ್ಮ ರಾಜರಿಗೆ ಸರಿ ವೈರುಳಿಲ್ಲ ಒಂದು ಗಂಗೂಲವನ್ನು ಒಡಲೆ ಸಾಲದೆ ಒಂದು ನನ್ನ ಅವಸ್ಥೆ ದಾರಿಗೇಳಲಿ ದೇವರು ತಂದೊತ್ತಿಗೆ ನಮ್ಮ ಯತ್ನವೇನಿದು ಕಾಂತೆ ಎಷ್ಟು ಅತ್ತರೋ ಇವನಿಗೆ ಅಂತಃಕರುಣೆ ಬಂದೀತೆ. ಮುಂದೆ ಈ ದೂರ್ಮಾರ್ಗರು ಉರಿದು ತಾವೇ ನಾಶವಾಗುತ್ತಾರೆ. ಕಾಲವನ್ನು ನಿರೀಕ್ಷಿಸಬೇಕು ಕಂಡೆಯ ಕಾಮಿನಿಮಣಿ ಧೀಮಣಿ. ಆಹೋ ರಾಜೇಂದ್ರ ಪ್ರಧಾನಿಯಾದ ಗಂಟೇನವ
ನಿನ್ನ ಅಗ್ನಿಯಂತೆ ವಿಘ್ನವಿಲ್ಲದ ದಿಕ್ಕು ಜಳ ಕುಕ್ಕುವಂತ ರವದಿಂದ ಭೂಗಿ ಇಂದ್ರನ್ ಎಂಬುವ ಹಂದಿಯ ಮಿಡಿದ ಕಟ್ಟೆ ನಮ್ಮ ರತ್ನಾವತಿಪುರಕ್ಕೆ ಪ್ರಯಾಣ ಮಾಡಿಸಿರುವೆ. ಜಾಗ್ರತೆಯಿಂದ ಸಚಿ ಸೈತ್ಯ ರಥೋಮ್ ಏರಿ ಬಾರಂತರಾಗದ್ದೀರ ಮತ್ ಕುಲ ಗಂಭೀರ ಚಂಡನಾದ ಕಂಠೇರವ ಅಹೋ ರಾಜೇಂದ್ರ ಉದ್ದಂಡ ಪ್ರಚಂಡವಾದ ಭದ್ರದಷ್ಟನೇ. ಈ ಪಟ್ಟಣದಲ್ಲಿ ಬೆಟ್ಟ ಮಂದಿ ವೈರಿಗಳಿದ್ದರೂ ಅಡಿಯಂದ ಒಡಿಯರಿ ಸಂಪ್ರದಾಯ. ಪ್ರಧಾನಿಯಾದ ಮಂತ್ರಿಗಳೇರ ಅಹೋ ರಾಜೇಂದ್ರ ಆ ಬಂಡ ದೇವೇಂದ್ರನನ್ನು ಅವನ ಮಣಿದಿ ಮಣಿಗಳಾದ ಸಚಿಗಳನ್ನು ಎನ್ನ ರಥದೋಳಾಗಿ ಕಂಡು ಹೋಗುವೆನು. ಅವನಿಗೆ ಬೆಂಬಲವಾಗಿ ಬರುವ ಬಲಡ್ಡರಿದ್ದರೆ ಇನ್ನೊಮ್ಮೆ ಬರಲೆಂದು ಡೊಂಗೂರವನ್ನು ತಾರಿಸು. ಇಲ್ಲ ಈ ಪ್ರಧಾನಿಗಳೇನೋ ಅವನ್ ನಮ್ಮ ಪಟ್ಟಣಕ್ಕೆ ಅಟ್ಟಾಸದಿಂದ ಹೋಗೋಣ ನಡೀರಿ ಪ್ರಯಾಣ ಮಾಡಿರಿ. ಕಂಡಿರ ಪ್ರಧಾನಿಗಳೇರ ರಾಜ ಶಯನ ನಾರಾಯಣ ಓ ಕಮಲ ನಯನ ದೀನವನ ಕೃಷ್ಣ ದೀನ ಬಾಂಧವ ಕಾಪಾಡಬೇಕೈ ಶ್ರೀಹರಿ. ಓ ಶೇಷ ಶಯನ ನಾರಾಯಣ ಓ ಕಮಲ ನಯನ ದೀನವನ ಓ ಚಕ್ರಧಾರಿ ಪರಯ ಮುರಾರಿ ನಿನವರೆತು ನನಗೆ ಬೇರೆಲ್ಲ ದಾರಿ. ಓ ಚಕ್ರಧಾರಿ ಪರಯ ಮುರಾರಿ ನಿನವರೆತು ನನಗೆ ಬೇರೆಲ್ಲ ದಾರಿ. ಓ ಚಂದ್ರಾಸ ನಿನ ಪಾದ ದಾಸಯ ರವಳ ಪ್ರವಳ ಓ ಚಂದ್ರಾಸ ಮಳೆ ಬರ್ತ ಮಳೆ ದಾಸಯ ಕಾಪಾಡು ರಂಗ ಕರುಣಾಂತರಂಗ ಕಾಪಾಡು ರಂಗ ಕರುಣಾಂತರಂಗ. ಶೇಷ ಶಯನ ನಾರಾಯಣ ಓ ಕಮಲ ನಯನ ದೀನವನ ಓ ಕಮಲ ನಯನ ದೀನವನ ಓ ಕಮಲ ನಯನ ದೀನವನ. ಬಳಿಬಳಿಯಲ್ಲ ಈ ಸಾರದೆ ಭೂಪತಿ ಇಂದ್ರ ಸಚಿಯರಂ ಬಂಧುರ ಬಲ ರಥ ಇಂದ್ರ ಸಚಿಯರಾದ ಬಂಧುರ ಬಲ ಎನ್ನ ರಥದೋಳು ಹಾಕಿಕೊಂಡು ಹೋಗುವೆನು. ಹ ಇವನಿಗೆ ಬೆಂಬಲವಾಗಿ ಬರುವ ಬಲಡ್ಡರಿದ್ದರೆ ಇನ್ನೊಮ್ಮೆ ಬರಲೆಂದು ಡೊಂಗೂರವನ್ನು ಹೊಡೆಸು. ಹ ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಮೂರ್ತಿ ಇಂದಿನ ದಿನ ಬಂಧುರ ಬಲಡ್ಡನಾದ ತಾರ್ಕಾಸೂರನಿಗೆ ಅಡಿಯೆಂದು ಹ ತುತ್ತೂರಿಯನ್ನಿಡಿ. ಸನೆ ಭೂಪತಿ ಕಂಟಕರಾದ ಅಮರಾಧಿಗಳ ಛಲದಿಂದ ಗೆದ್ದ ಕಲಿವಿಕ್ರಮನ ತಾರ್ಕಾಸೂರನಂದು ತ್ರಿಮೂರ್ತಿಗಳೆಲ್ಲ ಅಡಿಯೆಂದು ಇಡಿ ಇಡಿ ಹ ಬಡಿ ದೇವೇರಿ ನಿಮ್ಮ ಸನೆ ಭೂಪತಿ ನಮ್ಮ ರತ್ನಾವತಿ ಪುಟ ಭೇದನಕ್ಕೆ ಅರ್ತಿಯಿಂದ ನೋಡಿ ನೋಡಿ ಎಲ್ಲ ಈ ಸಾರತೆ ನಿಮ್ಮ ಸನೆ ಭೂಪತಿ ಬಳಿರಿಯ ಎಲ್ಲ ಈ ಸಾರತೆ ಭೂಪತಿ ಇವಳ ಅಣಿಯ ಮೇಲೆ ಕೆಂಪ ಕುಂಕುಮದ ಬಟ್ಟನ್ನಿಟ್ಟು ಹ ತಾರ್ಕಾಸೂರನ ಕಟ್ಟಗದ ಹರೇ ಸಮಯ 12 ಗಂಟೆ.
ಇವಳನ್ನು ನಮ್ಮ ರತ್ನಾವತಿ ಗುಡಬೇದನಕ್ಕೆ ಎತ್ತುತ್ತೀನಿ ನೋಡು. ನಿಮ್ಮ ತಂದೆ ಓದಿ ಈ ಮಳೆಗಾಲ ಏನ್ ಸುಖವಾಗತ್ತೀರ ಮೋಹನ್ ನೀವು ಮಕ್ಕಳು ಮಕ್ಕ ಪೂಜಿಸಲೆಂದೇ ಹೂಗಳ ತಂದೆ ದರುಶನ ಕೋರೆ ನಾನೆಂದೇ ದಿನಳ ಮೊರೆ ಕೇಳೋ ದೇವಾ ದಿನಳ ಮೊರೆ ಕೇಳೋ ದೇವಾ ಪೂಜಿಸಲೆಂದೇ ಹೂಗಳ ತಂದೆ ಮುನಿದರು ಚೆನ್ನ ನಿನ್ನ ಸರಿಯೇ ಬಾಳಿಗೆ ಚೆನ್ನ ಒಲಿದರು ಚೆನ್ನ